ಕೊರೋನಾ ಎಂಬ ಹೆಮ್ಮಾರಿಯಿಂದ ಜೀವ ಮತ್ತು ಜೀವನ ಎರಡನ್ನೂ ಉಳಿಸಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ. ಸಮಸ್ತ ಸಾರ್ವಜನಿಕ ಬಂಧುಗಳೇ, ಕೊರೋನಾ ಹೆಚ್ಚಾಗಿರುವ ಕಾರಣ ಕರ್ಫ್ಯೂ ಜಾರಿಗೊಳಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ಕೊರೋನಾ ಬಗ್ಗೆ ಆಲಸ್ಯ, ಅಪಚಾರ, ತಾಚಾರ ಬೇಡ. ಕಣ್ಣಿಗೆ ಕಾಣದೆ ಒಬ್ಬರಿಂದ ಮತ್ತೊಬ್ಬರಿಗೆ ವೇಗವಾಗಿ ಹರಡುವುದರಿಂದ ಎಚ್ಚರಿಕೆಯಿಂದ ಇರುವುದು ಸೂಕ್ತ. ಮಾಸ್ಕ್, ಸಾಮಾಜಿಕ ಅಂತರ, ಸ್ಯಾನಿಟೈಸರ್ ಬಳಕೆ, ಆಗಾಗ ಕೈ ತೊಳೆದುಕೊಳ್ಳುವುದು, ಬಾಯಿ ಮೂಗು ಕಣ್ಣು ಮುಚ್ಚಿಕೊಳ್ಳದಿರುವುದು, ಬಿಸಿ ನೀರು ಸೇವನೆ ಮಾಡಿ, ಅವಶ್ಯಕವಾಗಿ ಮನೆಯಿಂದ ಹೊರಬರದೆ ಕೊರೋನಾವನ್ನು ಓಡಿಸಿ, ಅಧಿಕಾರಿಗಳ ಕರ್ತವ್ಯಕ್ಕೆ ಸಹಕರಿಸಿ. ಅಧಿಕಾರಿಗಳು ಕೂಡ ಅತ್ಯವಶ್ಯಕತೆ ಇದ್ದಾಗ, ಅಂದರೆ ಆಸ್ಪತ್ರೆ, ಹೊಲಗದ್ದೆ ಕೆಲಸ, ದನ ಕುರಿ ಕೆಲಸಕ್ಕೆ ಹೋಗುವವರಿಗೆ ಸಹಕಾರ ನೀಡಬೇಕು. ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಅರಿತು ವರ್ತಿಸಬೇಕು. ಇದು ಜೀವ ಮತ್ತು ಜೀವನದ ಮಹತ್ವದ ಪ್ರಶ್ನೆ. ನಿಮ್ಮ ಜೀವ ನಿಮ್ಮ ನಡವಳಿಕೆಯಲ್ಲಿದೆ. ಅರಿತು ಬಾಳಿದರೆ ಉಳಿಯಿತು ಜೀವ, ಮರೆತು ಹೋದರೆ ಅರಿಯಿತು ಬದುಕಿನ ಜೀವನ. ಕೊರೋನಾ ನಿಯಂತ್ರಿಸುವಲ್ಲಿ ನಿಮ್ಮ ಸಾಮಾಜಿಕ ಕಳಕಳಿ ಇರಲಿ. ಕೊರೋನಾ ನಮ್ಮ ಮೂಗು, ಶ್ವಾಸನಾಳದ ಹಾಗೂ ಶ್ವಾಸಕೋಶಕ್ಕೆ ತಗುಲಿ ನಮ್ಮ ಉಸಿರಾಟವನ್ನು ನಿಲ್ಲಿಸಿ ನಮ್ಮನ್ನು ಸಾಯಿಸುತ್ತದೆ. ಕೊರೋನಾ ಹರಡದಂತೆ ನಿಮ್ಮ ಮನೆಯಲ್ಲಿ ದಿನಕ್ಕೆ 4 ಬಾರಿ 5 ನಿಮಿಷದವರೆಗೆ ಕುದಿಯುವ ನೀರಿನ ಆವಿ ಸೇವಿಸಿದರೆ ಕೊರೋನಾ ಬರದಂತೆ ತಡೆಗಟ್ಟಬಹುದು. ಒಂದು ವೇಳೆ ವೈರಸ್ ಇದ್ದರೂ ನಾಶವಾಗುತ್ತದೆ. ಪ್ರತಿದಿನ ಮನೆಯಲ್ಲಿದ್ದು ಈ ಪ್ರಯೋಗ ಮಾಡಿ. ನಿಮಗೆ ಯಾವುದೇ ಕೊರೋನಾದ ಅಪಾಯ ಮತ್ತು ಭಯವಿರುವುದಿಲ್ಲ. ನೀವು ಮತ್ತು ನಿಮ್ಮ ಕುಟುಂಬ ಸುರಕ್ಷಿತವಾಗಿರಿ, ಮನೆಯಲ್ಲಿಯೇ ಇರಿ. ಧನ್ಯವಾದಗಳು.